ಅತ್ಯಂತ ರಭಸದಿಂದ ಬೀಸುವಾಗ ನಿನ್ನ ಕಿವಿದೆರೆಗಳಿಗೆ ಬರಲಿಲ್ಲ. ನೀನು ಅದನ್ನು ಹಾರಿಸ್ತಾ ಹಾರಿಸ್ತಾ ಬಹುದೂರ ಸಾಗಿದೆ, ಸಾವಿರಾರು ಯೋಜನೆಗಳಷ್ಟು ಕ್ರಮಿಸಿ. ಆದರೆ ಪಿತೃಸ್ಥಾನದಲ್ಲಿದ್ದ ಮೇರುಗಿರಿಯ ತಾನಾಗಿ ತನ್ನ ಪುತ್ರ ಸ್ಥಾನದಲ್ಲಿರುವ ಆನಂದಗಿರಿಯ ಕುರಿತಾದಂತಹ ಮಮತೆಯಿಂದ ವಾತ್ಸಲ್ಯದಿಂದ ಬಲಿಷ್ಠರಿಬ್ಬರು ತಮ್ಮ ಬಲ ಪ್ರದರ್ಶನಕ್ಕೆ ತನ್ನ ಮಗನನ್ನೇ ನಿಮಿತ್ತವಾಗಿಸಿ ಉಪಾಧಿಯಾಗಿಸಿ ಬಳಸಿಕೊಂಡ ಕಾಲದಲ್ಲಿ ಅದಕ್ಕೆ ಸತ್ರಸ್ತತೆ ಬಂತು. ನೀನು ಬೇಕು ಅಂತ ನಿನ್ನನ್ನೇ ಯಾಚಿಸ್ತಾ ಇದ್ದ. ನಮಗೆ ನಮ್ಮತನವನ್ನು ಸಾಧಿಸುವುದಕ್ಕೆ ಯಾರ್ಯಾರದ್ದು ಅಸ್ತಿತ್ವವನ್ನೇ ನಿರಾಕರಿಸುವ ಪ್ರವೃತ್ತಿ ನಿನಗಾದರೂ ಇದ್ದವು. ಆದ್ದರಿಂದಲೇ ಇಳಿಸುವಂತ ಸೂಚಿಸಿದ ಕ್ಷಣ ನನ್ನ ಮಾತಿಗೆ 51,000 ಯೋಜನೆಗಳಷ್ಟು ದೂರ ಇರುವ ಈ ಪ್ರದೇಶದಲ್ಲಿ ಈ ಗಿರಿಯನ್ನು ವೈಕುಂಠಗಿರಿ ಅಂತಲೂ ಪ್ರಸಿದ್ಧವಾದ ಇಲ್ಲೇ ಅವರನ್ನು ಇಳಿಸಿದೆ. ನಾನಿಲ್ಲಿಗೆ ಬರುವಾಗ ನಾಳೆ ಬಾ ಅಂತ ಹೇಳಿದವ. ಯೋಜನಾಂತರದಲ್ಲಿ ತಂದು ಅವರನ್ನು ನಾನೇ ತಂದಿರಿಸಿದ್ದೇನೆ. ಈಗ ದೇವ ಭಿನ್ನರಾದ ಜೀವರುಗಳು ಉತ್ತಮಿಕೆಯಾದದ್ದು ಅಂತ ಯಾರೂ ಪ್ರತಿಪಾದಿಸದೆ ಸ್ವಕರ್ತೃತ್ವದಿಂದಲೇ ನಿರೂಪಿಸಿದಂತಹ ನೀನು ವಾಯುವಾಗಿಯೂ ಉತ್ತಮ, ಜೀವನಾಗಿಯೂ ಉತ್ತಮನೇ, ಶ್ರೇಷ್ಠ ನಿಧಿಯಿಂದ ನಿನಗೆ ನಿರೂಪಿತ ಆಯ್ತಲ್ಲ. ಸಾಧು ಸಜ್ಜನರಿಗೆ ಸಮ್ಮತವಾಗುವಂತೆ ಈ ನಿರ್ಣಯ ಹೊರಹೊಮ್ಮಿದ್ದಲ್ಲ, ಸಮಾಧಾನ ಆಯ್ತು. ದೇನವಿನ ತೃಣಮಪಿನ ಚಲತಿ, ನಿನ್ನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲುಗಾಡುವುದಿಲ್ಲ ಸ್ವಾಮಿ. ಯಾರು ಶ್ರೇಷ್ಠರು, ಯಾರು ಲೋಕದಲ್ಲಿ ಮಾನ್ಯರು, ಯಾರು ಎತ್ತರದಲ್ಲಿರುವವರನ್ನುವುದನ್ನು ತೋರಿಸುವುದಕ್ಕಾಗಿ ನೀನು ಒಡ್ಡಿದಂತಹ ಪರೀಕ್ಷೆ. ಈಗ ಯಾರು ಮೇಲ್ಮಟ್ಟದಲ್ಲಿದ್ದಾನೆ ಅನ್ನುವುದನ್ನು ನೀನೇ ತೋರಿಸಿದ ಹಾಗಾಯಿತು. ಯಾವುದಕ್ಕಾಗಿ ನಾನು ಬಂದಿದ್ದೇನೋ ಅದು ನಿನ್ನ ಪ್ರಸಾದ ರೂಪವಾಗಿ ಸಿಕ್ಕಿತು ಸ್ವಾಮಿ. ನಿನ್ನ ಆಶೀರ್ವಾದ ಸದಾ ಈ ವಾಯುದೇವರ ಮೇಲೆ. ಅಹಂಕಾರದ ನೆಲೆಯಲ್ಲಿ ನೆಲೆಗೊಂಡವರಾರಿದ್ದ ಅವರು ಹಾರಿಸಲ್ಪಡ್ತಾರೆ. ಭಕ್ತಿಯ ನೆಲೆಯಲ್ಲಿ ನೆಲೆಗೊಂಡವರ ಆರಿದ್ದ ಅವರು ಬಲಿಷ್ಠರಾಗಿ ಸ್ಥಾಪಿತರಾಗ್ತಾರೆ. ಎಷ್ಟು ವೇದ್ಯ ಆಯಿತು ಅಂತ ಮೊದಲನೇ ಜೀವ ಸಹಾಯಿಯಾಗಿ ಜೀವನೆನಿಸಿದಂತಹ ಜಯ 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 ನಾನು ವೈಕುಂಠದಲ್ಲಿರುತ್ತಲೂ ಕೂಡ ಈ ತರನಾದಂತ ಅಹಂಕಾರವನ್ನು ನಾನು ಯಾಕೆ ಹೊಂದಿದೆನೋ ಅರಿಯೇ. ಆದರೂ ಸ್ವಾಮಿ, ಇಲ್ಲೇ ಅಂದ್ರೆ ವೈಕುಂಠದಲ್ಲೇ ಏನಾದ್ರೂ ಇತ್ಯರ್ಥ ಮಾಡುತ್ತಿದ್ದರೆ ಅದು ಇಲ್ಲಿಯವರೆಗೆ ಮಾತ್ರ ತಿಳಿಯುತ್ತಿತ್ತು. ಆದ್ರೆ ಅವನ ಪರಾಕ್ರಮದ ವೇಗಕ್ಕೆ ನನ್ನನ್ನು ಸಿಲುಕಿಸಿ ಪ್ರಪಂಚದಾದ್ಯಂತ ನನ್ನನ್ನು ಎಲ್ಲೆಲ್ಲ ಅವಚೇಪಿಸಿನೋ ನಾನು ಗೊತ್ತಿಲ್ಲ. ಲೋಕದಲ್ಲಿ ನನಗೆ ಅಪಮಾನವಾಗುವಂತಹ ಸ್ಥಿತಿ ಬಂತಲ್ಲ. ನಾಳೆ ಪ್ರಾಪಂಚಿಕರು ನನ್ನ ಕುರಿತಾಗಿ ಏನೆಲ್ಲ ಆಡ್ಲಿಕ್ಕಿಲ್ಲ. ನನ್ನ ಮಾನ ಹೋಯಿತು ಸ್ವಾಮಿ ಭೂಮಿಯ ಮನುಜರ ಮುಂದೆ. ನನ್ನನ್ನು ಮನ್ನಿಸಿ ಅದಕ್ಕೊಂದು ಏನಾದ್ರೂ ದಾರಿ ತೋರಿಸಬೇಕು ಅಂತ ಬೇಡಿಕೊಳ್ಳುತ್ತಾ